ಹಾಯ್ ಹಲೋ ವಿದ್ಯಾರ್ಥಿಗಳೇ, ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಫೈನಲ್ ಎಕ್ಸಾಮಿನೇಷನ್ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ಇಷ್ಟ ಅದೊಂದು ಲೈಕ್ನ ಮಾಡಿ. ಈಗ ಸಾಕಷ್ಟು ವಿದ್ಯಾರ್ಥಿಗಳ ಮೈಂಡಲ್ಲಿ ಇದ್ದೇ ಏನಂದರೆ, ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ ನಡೀತಾ ಇದೆ. ಬಟ್ ನಡೀತಾ ಇದೆ, ಮುಗೀತು, ಮುಗಿತಾ ಬಂತು. ಬಟ್ ಈಗ ಫಸ್ಟ್ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಫೈನಲ್ ಎಕ್ಸಾಮಿನೇಷನ್ನು ನಡೀತಿದೆ. ಆ ಡೇಟ್ನ ಪಿ ಯು ಬೋರ್ಡ್ ಅವರು ಒಂದು ಗೆಸ್ಟ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅಂದರೆ ಈಗ ಪಿ ಯು ಬೋರ್ಡ್ ಅವರು ಏನು ಮಾಡ್ತಾರೆ ಅಂದರೆ, ಒಂದು ಅವರು ಒಂದು ಟೈಮ್ ಟೇಬಲ್ನ ಪ್ರಿಪೇರ್ ಮಾಡ್ತಾರೆ. ಏನಂದರೆ, ನಾವು ಈ ಟೈಮಿಂದ ಈ ಟೈಮ್ವರೆಗೂ ನಾವು ಪಾಠ ಮಾಡಬೇಕು, ಈ ಟೈಮಿಂದ ಈ ಟೈಮ್ವರೆಗೂ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಒಂದು ಟೈಮ್ನ ಹಾಕೊಂಡಿರ್ತಾರೆ. ಆ ಟೈಮ್ನ ಆ ಡೇಟ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಅವರು. ಬಟ್ ಪಿ ಯು ಅವರು ಯಾವಾಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಿದ್ರೆ, ಅಂದರೆ ಅಫಿಷಿಯಲಾಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, ನಾವು ಈ ಡೇಟಿಂದ ಈ ಡೇಟಿಗೆ ಎಕ್ಸಾಮ್ನ ಮಾಡ್ತೀವಿ ಅಂತೇಳಿ ಅಫಿಷಿಯಲಾಗಿ 2 or 3 ಮಂತ್ ಬ್ಯಾಕ್ ಮುಂಚೆ ಅನೌನ್ಸ್ಮೆಂಟ್ ಮಾಡ್ತಾರೆ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ. ಆಗ ನಿಮಗೆ ಇನ್ಫಾರ್ಮೇಷನ್ ಆಗುತ್ತೆ ಈಗ ಎಕ್ಸಾಮ್ ನಡೆಯಬೋದು ಅಂತ. ಬಟ್ 2 or 3 ಮಂತ್ ಅನೌನ್ಸ್ಮೆಂಟ್ ಮಾಡಿದ್ರು ಕೂಡ ನಾವು ಕನ್ಫರ್ಮೇಷನ್ ಇರೋದಿಲ್ಲ, ಯಾಕಂದರೆ ಈ ಸಿಚುವೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಪಕ್ಕ ನಮಗೆ ಇನ್ನು 1 or 2 ಎಕ್ಸಾಮ್ ಇದೆ ಅಂದಾಗ ನಿಮಗೆ ಪಕ್ಕ ಕನ್ಫರ್ಮೇಷನ್ ಆಗುತ್ತೆ ಎಕ್ಸಾಮ್ ಇವತ್ತು ನಡೀತಿದೆ ಅಂತ ಕನ್ಫರ್ಮ್ ಆಗ್ತಿದೆ. ಬಟ್ ಈಗ ನಿಮಗೆ ನೋಡೋದಾದರೆ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇನಂದರೆ, ಒಂದು ಮುಂಚೆ ಹಿಂದೆ ಒಂದು ಸರ್ಕ್ಯುಲರ್ ಒಂದು ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ ನಾವು ಯಾವಾಗ ಮಾಡಬಹುದು ಅಂತ. ಈಗ ನೋಡೋದಾದರೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳು ನೋಡಬಹುದಾದರೆ 24/3/2021 ಮಾರ್ಚ್ 24ರಿಂದ ಮಾರ್ಚ್ 30ರವರೆಗೂ ನಾವು ಪಿ ಯು ಸಿ ಎಕ್ಸಾಮಿನೇಷನ್ ಫಸ್ಟ್ ಪಿ ಯು ಸಿ ಎಕ್ಸಾಮಿನೇಷನ್ ಮಾಡ್ಬೋದು ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಬಟ್ ನೀವು ನೋಡೋದಾದರೆ ಬರೀ ಇರೋದು 6 ದಿನದಲ್ಲಿ ಇರೋ 6 ಸಬ್ಜೆಕ್ಟ್ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಇದು ಹೇಗೆ, ಇದು ಏನು ಸರ್ಕ್ಯುಲರ್ ಫೇಕ್ ಅಂತ ಕೇಳ್ಬೋದು. ಇಲ್ಲ, ಸರ್ಕ್ಯುಲರ್ ಟ್ರೂನೇ, ಆದರೆ ಪಿ ಯು ಡಿಪಾರ್ಟ್ಮೆಂಟ್ ಇರೋದು ಗೆಸ್ಟ್ನ ಮಾಡಿರ್ತಾರೆ ನಾವು ಈ ಟೈಮಿಂದ ಈ ಟೈಮಿಂದ ಮಾಡ್ಬೋದು ಅಂತ. ಆ ಗೆಸ್ಟು ಕೂಡ ಈಗ ಅಪ್ಡೇಟ್ ಬಂದಿದೆ, ಆ ಅಪ್ಡೇಟ್ ಕೂಡ ಬಂದಿದೆ. ಬಟ್ ಕನ್ಫರ್ಮೇಷನ್ ಇಲ್ಲ. ಐ ಥಿಂಕ್ ಪಿ ಯು ಬೋರ್ಡ್ ಅವರು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಟೈಮ್ ಕೊಟ್ಬಿಟ್ಟು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದು ಸಿಚುವೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಕೇಳ್ಬೋದು ಮತ್ತೆ ಪಿ ಯು ಫೈನಲ್ ಎಕ್ಸಾಮಿನೇಷನ್ ಮಾಡ್ಬೋದು ಇಲ್ವ ಅಂತ. ಬಟ್ ಮಾಡ್ಬೋದಿಲ್ವ ಅಂತ ಹೇಳೋಕ್ಕಾಗಲ್ಲ. ಬಟ್ ಸಿಚುವೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಸಿಚುವೇಷನ್ ನೋಡಿದ್ರೆ ಮಾಡೇ ಮಾಡ್ತಾರೆ ಅಂತ ಅನಿಸ್ತಿದೆ. ಬಟ್ ಫ್ಯೂಚರಲ್ಲಿ ಏನಾದರೂ ಕೋವಿಡ್ ಜಾಸ್ತಿ ಆದರೆ ಆ ಥರ ಸಿಚುವೇಷನ್ ಬಂದರೆ ಮಾಡೋದಿಲ್ಲ, ನಿಮ್ಮ ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಮಾರ್ಕ್ಸ್ ಕನ್ಸಿಡರ್ ಮಾಡಿ ಪಾಸ್ ಮಾಡೋ ಸಾಧ್ಯತೆ ಇದೆ, ಇನ್ ಕೇಸ್ ಮತ್ತೆ ಕೋವಿಡ್ ಬಂದರೆ ಮಾತ್ರ. ಇಲ್ಲ, ನಿಮಗೆ ಪ್ರಥಮ ಪಿ ಯು ಸಿ ಎಕ್ಸಾಮಿನೇಷನ್ ಬಂದುಬಿಟ್ಟು 24 March ಅಂತ ಹೇಳಿದ್ದಾರೆ. ಬಟ್ ನನಗೆ ಅನಿಸೋ ಪ್ರಕಾರ ಒಂದು ಫೆಬ್ರವರಿ 8 ಅಥವಾ ಮಾರ್ಚ್ 1 ಒಳಗೆ ಮುಗಿಸ್ಕೋಬಹುದು. ಇನ್ ಕೇಸ್ ನಿಮ್ಮ ಏನಂದರೆ ನಿಮ್ಮ ಸಿಲೆಬಸ್ ಆಗಿದ್ದರೆ, ಈಗ ಸಿಲೆಬಸ್ ಆಗಿಲ್ಲ ಅಂತ ಹೇಳಿದ್ರೆ ಮಾರ್ಚ್ 8ವರೆಗೂ ಎಕ್ಸ್ಟೆಂಡ್ ಆಗುತ್ತೆ, ಮಾರ್ಚ್ 8ವರೆಗೂ ಎಕ್ಸ್ಟೆಂಡ್ ಆಗುತ್ತೆ, ಅಥವಾ ಏಪ್ರಿಲ್ಗೂ ಬಿಡ್ಬೋದು ಪ್ರಥಮ ಪಿ ಯು ಸಿ ಎಕ್ಸಾಮಿನೇಷನ್. ಹೇಳೋಕ್ಕಾಗಲ್ಲ, ಯಾಕಂದರೆ ಸಿಲೆಬಸ್ ಕೂಡ ಆಗಿಲ್ಲ ಆ ಕಾರಣದಿಂದ. ಈಗ ನಿಮ್ಮ ದ್ವಿತೀಯ ಪಿ ಯು ಸಿ ಎಕ್ಸಾಮಿನೇಷನ್ ನೋಡ್ಬೋದು. ನಿಮಗೆ ಗೊತ್ತಿರೋಗೆ April 1 ಏಪ್ರಿಲ್ ಫಸ್ಟ್ ವೀಕ್ ಅಂತ ಕೊಟ್ಟಿದ್ದಾರೆ. ವರ್ಷ ಮಾರ್ಚಲ್ಲಿ ಮಾರ್ಚ್ ಟೈಮ್ ಅಥವಾ ಏಪ್ರಿಲ್ ಟೈಮಲ್ಲಿ ಪರೀಕ್ಷೆ ನಡೀತಿದೆ. ಬಟ್ ಈ ತಿಂಗಳು ಈ ವರ್ಷ ಏನಾಯಿತು ಅಂದರೆ ಕೋವಿಡಿಂದ ಲೇಟಾಗಿ ಕಾಲೇಜು ಲೇಟಾಗಿ ಸ್ಕೂಲಲ್ಲಿ ಶುರುವಾಗಿದೆ, ಲೇಟ್ ಕಾಲೇಜ್ಗಳು ಕೂಡ ಶುರುವಾಗಿದೆ. ಆ ರೀತಿ ಏಪ್ರಿಲಲ್ಲಿ ಮಾಡೋಕ್ಕೆ ಸಾಧ್ಯತೆ ಕಡಿಮೆ ಇದೆ. ಐ ಥಿಂಕ್ ಮೇ ಅಥವಾ ಜೂನ್ ಹೋಗ್ಬೋದು ಅನ್ಕೋತೀನಿ. ಜೂನ್ಗೆ ಪಿ ಯು ಸಿ ಮಾಡೋ ಸಾಧ್ಯತೆ ಇದೆ, ಅದಕ್ಕೋಸ್ಕರ ನನಗೆ ಮೇಗೆ ಹೋಗಬಹುದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಸಿಲೆಬಸ್ ಕೂಡ ಆಗಿರಲ್ಲ, ವಿದ್ಯಾರ್ಥಿಗಳಿಗೆ ಮೈಂಡ್ ಸ್ಟ್ರೆಸ್ ಬಿಡಬಾರ್ದು ಅಂತೇಳಿ ನನ್ನ ಅನಿಸಿಕೆ ಮೇಗೆ ಆಗ್ಬೋದು ಅಂತ. ಬಟ್ ಇಲ್ಲಿ ಏಪ್ರಿಲಾಗಿ ಒಂದು ಗೆಸ್ಟ್ ಡೇಟನ್ನು ಕೊಟ್ಟಿರ್ತಾರೆ. ಪಿ ಯು ಸಿ ಬೋರ್ಡ್ ಅವರು ಪದೇ ಪದೇ ಅವರೊಂದು ಮೀಟಿಂಗ್ ಮಾಡ್ತಿರ್ತಾರೆ, ಪದೇ ಪದೇ ಅವರು ಒಂದು ಗೆಸ್ಟ್ ಡೇಟನ್ನು ಅನೌನ್ಸ್ಮೆಂಟ್ ಮಾಡೇ ಮಾಡ್ತಾರೆ. ಆ ಗೆಸ್ಟ್ ಡೇಟ್ ಪ್ರಕಾರ ನಿಮಗೆ ಯಾವಾಗ ಕೊಟ್ಟಿದ್ದಾರೆ ಅಂದರೆ, ನಿಮಗೆ April 1 ಅಂತ ಕೊಟ್ಟಿದ್ದಾರೆ. ಬಟ್ ಫ್ಯೂಚರಲ್ಲಿ ಚೇಂಜಸ್ ಆಗ್ಬೋದು, ಆಗೋ ಸಾಧ್ಯತೆ ಕೂಡ ಇದೆ. ಬಟ್ ಪಿ ಯು ಬೋರ್ಡ್ ಅವರು ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ ಯಾವಾಗ ಡೇಟು ಯಾವ ಎಕ್ಸಾಮ್ ಅಂತ, ಆವಾಗ ನಿಮಗೆ ಕನ್ಫರ್ಮೇಷನ್ ಆಗುತ್ತೆ. ಈಗ ಮತ್ತೆ ನೀವು ಕೇಳ್ಬೋದು ಮತ್ತೆ ಎಕ್ಸಾಮಿನೇಷನ್ ಮಾಡೇ ಮಾಡ್ತಾರೆ ಅಂತ, ಅದು ಕೂಡ ಸಿಚುವೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಕೋವಿಡ್ ಬಂದರೆ ಏನಾದರೂ ಆದರೆ ಎಕ್ಸಾಮಿನೇಷನ್ ನಡೆಯೋ ಸಾಧ್ಯತೆ ಕಡಿಮೆ ಇದೆ. ಇನ್ ಕೇಸ್ ಮತ್ತೆ ಕೋವಿಡ್ ಬಂದಿಲ್ಲ ಅಂದರೆ ಪ್ರೆಸೆಂಟ್ ಸಿಚುವೇಷನ್ ಹೇಗಿದೆ ಅದೇ ಥರ ಕಂಟಿನ್ಯೂ ಆದರೆ ನಿಮ್ಮ ಪರೀಕ್ಷೆ ಖಂಡಿತ ನಡೆಯುತ್ತದೆ. ಇದು ಇವತ್ತಿನ ಅಪ್ಡೇಟ್ಸು. ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಇದೇ ಥರ ಹೆಚ್ಚಿನ ವಿಡಿಯೋ ಬೇಕಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ವಿದ್ಯಾರ್ಥಿಗಳೇ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.